ಜಲಾಶಯ 6ನೇ ಗ್ಯಾರಂಟಿಯನ್ನ ಕೊಡ್ತಾನಂತ ಹೇಳಿರಿ. ಅಂದ್ರೆ ಬಿಟ್ಟು ಬಿಡುವ. ಬರೀ ದಕ್ಷಿಣ ಕರ್ನಾಟಕವನ್ನ ಅಭಿವೃದ್ಧಿ ಮಾಡ್ತೀವಿ, ಬರೀ ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿ ಮಾಡಂಗಿಲ್ಲ. ಯಾವುದೇ ಕಾರಣಕ್ಕೂ ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿ ಮಾಡಕ್ ಸಾಧ್ಯ ಇಲ್ಲ. ಆದ ಕಾರಣ ನಮ್ಮ ಉತ್ತರ ಕರ್ನಾಟಕವನ್ನ ಹೊಡೆದುಕೊಳ್ಳಿ, ನಾವು ಪ್ರತ್ಯೇಕ ರಾಜ್ಯವನ್ನು ಮಾಡಿ ಕಸಿದ್ರೆ ಒಂದೇ ವರ್ಷನಾಗ ಆಲಮಟ್ಟಿ ಜಲಾಶಯವನ್ನ ಕಟ್ಟಿ ಕಸಿದ್ರೆ ಇಡೀ ನಮ್ಮ ಒಟ್ಟು ಜಿಲ್ಲೆಗಳನ್ನ ನೀರಾವರಿ ಮಾಡಿ ತೋರಿಸ್ತೀವಿ ನಾವು. ನಿಮ್ಮಂತೆ ಗಂಡಸ್ತನ ಇಲ್ಲ. ನೀವು ಬರೀ ಇಲೆಕ್ಷನ್ ಬಂದಾಗ ಅಷ್ಟೇ ಹೇಳ್ತೀರಿ, 5 ವರ್ಷಕ್ಕೊಮ್ಮೆ ಬರ್ತೀರಿ. ಇದು ಆಲಮಟ್ಟಿ ಜಲಾಶಯ ಎಂಬುದು ಹೆಂಗಂದ್ರ ಇದು ಆಗೈತಿ ನಿಮಗ, ವೋಟ್ ಬ್ಯಾಂಕ್ ಆಗೈತಿ. ವೋಟ್ ಬ್ಯಾಂಕ್ ಇರೋ ಸಂಬಂಧ 2 ಪಕ್ಷದವ್ರು ಮಾಡ್ತೀರಿ ಹೊರತಾಗಿ ನೀವು ಯಾವ ಸಂತ್ರಸ್ತರ ಹಿತಾಸಕ್ತಿ ನೋಡಿ ನಿಮ್ ತಕ್ಕಿಲ್ಲ. ಸಂತ್ರಸ್ತರ ಹಿತಾಸಕ್ತಿ ನಿಮ್ ತಕ್ಕಿತ್ತ. ನಮ್ಮ ಮಕ್ಕಳು ನೋಡ್ರಿ ಮಾರಾಯ, ಅವ್ ಎಲ್ಲೆಲ್ಲೇ ಕಿತ್ಕೊಂಡ್ ಗೆಸಿಂದ ಗಡ್ಗಿ ಹೊತ್ಕೊಂಡ್ ಇಟ್ಟಿಟ್ಟ ಮಕ್ಕಳಿದ್ದಾಗ ಅವ್ರು ಕರ್ಕೊಂಡ್ ಬಂದೆವು. ನಾವು ಗಡ್ಗಿ ಹೊತ್ತು ನಮ್ಮ ಮಕ್ಕಳು ಯಾವ್ದೋ ಒಂದು ಆಫೀಸ್ನಾಗ ನೌಕರಸ್ತಾಕಿ ನೀನು ಮುಳುಗಾಡೆ ಒಳಗ ನಮ್ಮ ಸಂತ್ರಸ್ತರ ಮಕ್ಕಳಿಗೆ ನೌಕರಿ ಕೊಡ್ತಾರಂದಾರ ಅಂತ ಕೇಸಿಂದ ಅವ್ನ ಬಗಲಾಗಿ ಇಟ್ಕೊಂಡ ಹುಡುಗರನ್ನ ಕರ್ಕೊಂಡ್ ಬಂದೆವು. ಈಗ ಬೀದಿ ಒಳಗೆ ನಮ್ಮ ಮಕ್ಕಳ ಬೀದಿ ಒಳಗೆ ಬಿದ್ದಾರ. ಅಂತ ಖಬರ್ಗೇಡಿ ಸರ್ಕಾರ ಐತಿ ನಿಮ್ದು, ಲಂಚಗೇಡಿ ಸರ್ಕಾರ. ನಮ್ಮ ಮಕ್ಕಳ ಎಜುಕೇಶನ್ ನಮ್ದೆಲ್ಲ ತೃಪ್ತಿ ಆಗುವವರೆಗೂ ನಮ್ಮ 18 ವರ್ಷದವರಿಗೆ ನಿವೇಶನ, ಸಂತ್ರಸ್ತರ ನಿವೇಶನಗಳಲ್ಲಿ ಮೂಲಭೂತ ಸೌಕರ್ಯಗಳು ಆರ್ಸಿ ಒಳಗೆ ಹೋಗಿ ಬರ್ರಿ ನೀವು. ಯಾವುದೇ ಇಲ್ಲ. ಹಕ್ಕುಪತ್ರ ಕೊಟ್ಟರು ನಿವೇಶನ ಜಾಗವನ್ನು ತೋರಿಸುವಂತ ಸಾಧ್ಯತೆ ಆಗೋದು ನಿಮ್ಮ ಸಂತ್ರಸ್ತರಿಗೆ. ಹೀಗಾಗಿ ನೀವು ಸಂತ್ರಸ್ತರ ಬೇಡಿಕೆಯನ್ನು ಸರಿಯಾಗಿ ಈಡೇರಿಸದ ಹೋದ್ರ ನಾಳೆ ಅಧಿವೇಶನ ನಡೆದಿದೆ. ಅಧಿವೇಶನದೊಳಗ 40,000 ಕೋಟಿ 40,000 ಕೋಟಿಯನ್ನ ನೀವು ಕೃಷ್ಣಾ ದಂಡೆಗೆ ಮೀಸಲ ಇಡದೆ ಹೋದ್ರೆ ನಾವು ಯಾವ ಉಗ್ರರ ಒಪ್ಪಕ್ಕೆ ಹೋರಾಟ ಮಾಡ್ತೇವೆ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕವನ್ನು ವಿಭಾಗ ಮಾಡಿ ತಗೊಳ್ಳೋವರೆಗೂ ಹೋರಾಟ ಮಾಡ್ತೇವೆ. ನಾವು ಏನ್ ಮಾಡುದು? ನಮಗೆ ಎಲ್ಲಾನು ದಕ್ಷಿಣ ಕರ್ನಾಟಕಕ್ಕೆ ಒಯ್ತೀರಿ, ಉತ್ತರ ಕರ್ನಾಟಕಕ್ಕೆ ಒಯ್ಯಂಗಿಲ್ಲ. ಕಾವೇರಿ ಹತ್ತಪಟ್ಟಿದ್ದಂತ ಆಲಮಟ್ಟಿ ಜಲಾಶಯವನ್ನ ಅದಕ್ಕೆ ಕೊಟ್ಟಂತ ಅನುದಾನ, ಕಾವೇರಿ ಕೊಟ್ಟ ಅನುದಾನವನ್ನ ಕೃಷ್ಣ ಕೊಡಂಗಿಲ್ಲ. ಉತ್ತರ ಕರ್ನಾಟಕದಿಂದ 2 ಲಕ್ಷ ಕೋಟಿ ಟ್ಯಾಕ್ಸ್ ಹೋಗ್ತೈತಿ. ಆ ಟ್ಯಾಕ್ಸ್ ಅವನ್ನ ನೀವು ದುರ್ಬಳಕೆ ಮಾಡ್ಕೊತೀರಿ. ನಮ್ಮಲ್ಲಿ ಇದ್ದಂತ ದುರ್ಬಳಕೆತನದನ್ನ ನೀವು ಉಪಯೋಗ ಮಾಡ್ಕೊಳಕತ್ತೀರಿ. ನಿಮಗೆ ಎಚ್ಚರಿಕೆ ಗಂಟೆಯಾಗಿ ಕೊಡ್ತೇವೆ. ಈಗ ಸಂತ್ರಸ್ತರ ಬೇಡಿಕೆ ಈಡೇರದಿದ್ರೆ ನಾಳೆ ಅಧಿವೇಶನದಲ್ಲಿ ಆಗುವ ಅನಾಹುತಕ್ಕೆ ಸರ್ಕಾರವೇ ಕಾರಣ ಆಕೈತೆ ಅಂತ ಎಚ್ಚರಿಕೆ